ಪ್ರೆಗ್ನೆಂಟ್ ಆಗದೇ ಇರೋ ಮಹಿಳೆಯರಿಗೆ ಫರ್ಟಿಲಿಟಿನ ಬೂಸ್ಟ್ ಮಾಡೋದಕ್ಕೆ ಈ 5 ಆಹಾರಗಳನ್ನ ತಪ್ಪದೇ ನಿಮ್ಮ ಡಯಟ್ನಲ್ಲಿ ಇನ್ಕ್ಲೂಡ್ ಮಾಡಿ. ಮೊದಲನೇ ಆಹಾರ ಬಂದು ಬ್ರೆಜಿಲ್ ನಟ್ಸ್. ಅಂದರೆ ಬ್ರೆಜಿಲ್ ನಟ್ಸಲ್ಲಿ ಸೆಲೆನಿಯಮ್ ಅಂತಿರುತ್ತೆ, ಅದು ನಮ್ಮ ಕಾರ್ಪಸ್ ಲ್ಯೂಟಿಯಮ್ ಹೆಲ್ತ್ಗೆ ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ, ಹಾಗೆ ಥೈರಾಯ್ಡ್ ಫಂಕ್ಷನ್ ಬೂಸ್ಟ್ ಮಾಡೋದಕ್ಕೂ ಇದು ತುಂಬ ಸಪೋರ್ಟಿವ್ ಆಗಿರುತ್ತೆ. ಬ್ರೆಜಿಲ್ ನಟ್ಸ್ನ ದಿನಕ್ಕೆ 1 ಥರ ನೀವು ತೊಗೋಬೋದು. ಎರಡನೇ ಆಹಾರ ಬಂದು ವಾಲ್ನಟ್ಸು, ಬಾದಾಮು. ಇದು ಕೂಡ ಲಿಮಿಟ್ನಲ್ಲಿ 4-5 ಈ ಥರ ತೊಗೋಬೋದು ನೀವು. ಒಮೆಗಾ-3, ಮ್ಯಾಗ್ನೀಷಿಯಂ, ವಿಟಮಿನ್ ಇ ಎಲ್ಲ ಇರೋದ್ರಿಂದ ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ. ಇನ್ನು ಮೂರನೇ ಆಹಾರ ಬಂದು ಅವಕಾಡೊ ಅಥವಾ ಬಟರ್ ಫ್ರೂಟ್ ಅಂತ ಕರೀತಾರೆ. ಅದರಲ್ಲೂ ಕೂಡ ಮೋನೋಸ್ಯಾಚುರೇಟೆಡ್ ಫ್ಯಾಟ್ ಚೆನ್ನಾಗಿರುತ್ತೆ. ಅದರಲ್ಲಿ ನಿಮಗೆ ಹಾರ್ಮೋನ್ ಹೆಲ್ತ್ ಮತ್ತು ಓವ್ಯುಲೇಷನ್ಗೆ ಹೆಲ್ಪ್ ಆಗೋದಕ್ಕೆ ಫೋಲೇಟ್ ಇರುತ್ತೆ, ಹಾಗೆ ಪೊಟ್ಯಾಷಿಯಂ ಅಂಶ ಕೂಡ ಜಾಸ್ತಿ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದು ತಪ್ಪದೇ ಒಂದು ಬ್ಯಾಲೆನ್ಸ್ ಡಯೆಟ್ ಮಾಡಿ, ಜೊತೆಯಲ್ಲಿ ಸೀಡ್ ಸೈಕ್ಲಿಂಗ್ ಅಂತ ಒಂದು ಮೆಥಡ್ ಹೇಳಿದ್ದೆ. ಸೀಡ್ ಸೈಕ್ಲಿಂಗ್ ಅನ್ನೋದು ಕೂಡ ನಿಮಗೆ ಫರ್ಟಿಲಿಟಿಗೆ ಹೆಲ್ಪ್ ಆಗುತ್ತೆ. ಪೀರಿಯಡ್ ಆಗುವ ಮೊದಲನೇ 2 ವಾರ ಅಕ್ಸೆ ಬೀಜ ಮತ್ತು ಸನ್ಫ್ಲವರ್ ಸೀಡ್ಸ್ನ ಬಳಸ್ತೀವಿ. ಓವ್ಯುಲೇಷನ್ ಆದ ನಂತರ 15 ದಿನದಿಂದ ಸೆಸೆಮೆ ಸೀಡ್ಸ್, ಎಳ್ಳು ಮತ್ತು ಸನ್ಫ್ಲವರ್ ಸೀಡ್ಸ್ನ ಬಳಸ್ತೀವಿ. ಈವನ್ ಸನ್ಫ್ಲವರ್ ಸೀಡ್ಸ್ ಕೂಡ ವಿಟಮಿನ್ ಇ ಎಲ್ಲ ಚೆನ್ನಾಗಿರುತ್ತೆ, ಅದು ಕೂಡ ಫರ್ಟಿಲಿಟಿನ ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದೆಲ್ಲದರ ಜೊತೆ ಒಂದು ರೆಸಿಸ್ಟೆನ್ಸ್ ಬೇಸ್ಡ್ ಎಕ್ಸಸೈಸ್ ಕೂಡ ಮಾಡಿ, ಪೀರಿಯಡ್ ಇರೆಗ್ಯುಲರ್ ಇದ್ರೆ ರೆಗ್ಯುಲೇಟ್ ಮಾಡಿಕೊಳ್ಳಿ, ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಶಾರ್ಟಲ್ಲಿ ಸ್ವಲ್ಪ ಎಲ್ಲ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡೋದು ಕಷ್ಟ. ಇನ್ನು ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಸ್ವಲ್ಪ ಬರೆದಿರ್ತೀನಿ. ಅದು ಬಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು PCOD ಡಯಟ್ ಪ್ಲಾನ್ ಅಂತ ಒಂದು ವೀಡಿಯೋ ಇದೆ, ಅದರಲ್ಲಿ ನೋಡಿದ್ರೆ ನಿಮಗೆ ಇನ್ನೂ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಸಿಗುತ್ತೆ.